ಓಂ ಶ್ರೀ ಗುರುಭ್ಯೋ ನಮಃ. ರತ್ನಶಾಸ್ತ್ರ ಅನ್ನುವಂಥದ್ದು ಪರಂಪರಾಗತವಾಗಿ ಈ ರತ್ನಗಳನ್ನು ಉಪಯೋಗವನ್ನು ನಾವು ಮಾನವ ಜನ್ಮ ಮಾಡ್ತಾ ಬರ್ತಾ ಇದೆ. ಈ ರತ್ನಗಳಿಂದ ಸಾಕಷ್ಟು ಉಪಯೋಗವನ್ನು ಕೂಡ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯ ವೃದ್ಧಿಯಾಗಿರುವಂತಹ ಈ ರತ್ನಗಳಲ್ಲಿ ರಾಸಾಯನಿಕ ತತ್ವವನ್ನು ಕೂಡ ಹೊಂದಿರುವಂತಹ ಶಕ್ತಿ ಈ ರತ್ನಗಳಲ್ಲಿರುತ್ತೆ. ಬಟ್ ಪ್ರಸ್ತುತ ಕಾಲದಲ್ಲಿ ಏನಪ್ಪಾ ಅಂದರೆ ಮಾರುಕಟ್ಟೆಯಲ್ಲಿ ಡೂಪ್ಲಿಕೇಟ್ ರತ್ನಗಳು ಬರೋದ್ರಿಂದ ಅದರ ಉಪಯೋಗ ನಮಗೆ ಅಷ್ಟೊಂದು ತಿಳಿದೇ ಇರುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಮತ್ತು ಅದರ ಮೇಲೆ ಇರುವಂತಹ ನಂಬಿಕೆನೂ ಕೂಡ ನಮಗೆ ಕಳೆದು ಹೋಗುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಇನ್ನು ನಮ್ಮ ಮಾರುಕಟ್ಟೆಯಲ್ಲಿ 94 ತರಹದ ರತ್ನಗಳು ಲಭ್ಯವಾಗಿರುತ್ತೆ. ಇದರಲ್ಲಿ ಒಟ್ಟು 9 ರತ್ನಗಳು ಮುಖ್ಯವಾದಂತಹ ರತ್ನಗಳಾಗಿರುತ್ತೆ. ಇನ್ನು ಉಳಿದಂತಹ 75 ರತ್ನಗಳು ಕೂಡ ಉಪರತ್ನಗಳಾಗಿ ಮಾರುಕಟ್ಟೆಯಲ್ಲಿ ದೊರೆತಾ ಇರುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಅದಕ್ಕೆ ಆದಂತಹ ಉಪಯೋಗವನ್ನು ಕೂಡ ನಾವು ಕಂಡುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಇದರಲ್ಲಿ ಇವತ್ತು ವಿಶೇಷವಾಗಿ ಧನುಷ್ಯ ರಾಶಿ ಮತ್ತು ವೃಷಭ ರಾಶಿಗೆ ಸಂಬಂಧಪಟ್ಟಂತಹ ರತ್ನಗಳ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತೇನೆ. ವೃಷಭ ರಾಶಿಗೂ ಮತ್ತು ಧನುಷ್ಯ ರಾಶಿಗೆ ಮುಖ್ಯವಾಗಿ ವಜ್ರ ರತ್ನ ಮುಖ್ಯವಾದಂತಹ ಗ್ರಹಾಧಿಪತಿ ಆಗಿರುವಂತಹ ಕೇತುಗೆ ಸಂಬಂಧಪಟ್ಟಂತಹ ರತ್ನ ವಜ್ರ ರತ್ನ ಆಗಿರುತ್ತೆ. ಇದನ್ನ ನಾವು ವಜ್ರವನ್ನು ಖರೀದಿ ಮಾಡಬೇಕಾದ್ರೆ ಸುಮಾರು ದುಡ್ಡು ಆಗ್ತಾ ಇರುತ್ತೆ. ಸುಮಾರು 1 ಲಕ್ಷಕ್ಕೂಂತ ಹೆಚ್ಚನ್ನು ನಾವು ವ್ಯಯ ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಅದರ ಬದಲಾಗಿ ನಾವು ಒಂದು ಉಪರತ್ನವನ್ನು ಧಾರಣೆ ಮಾಡೋದ್ರಿಂದ ವಜ್ರದಿಂದ ನಮಗೆ ಎಷ್ಟು ಉಪಯೋಗ ಆಗುತ್ತೆ ನೋಡ್ರಿ, ಅಷ್ಟೇ ಉಪಯೋಗವನ್ನು ಕೂಡ ಈ ಉಪರತ್ನದಿಂದ ಧಾರಣೆ ಮಾಡೋದ್ರಿಂದ ನಮಗೆ ಶುಭ ಫಲವನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಅಷ್ಟೇ ಅಲ್ಲದೆ ಈ ರತ್ನವು ಕೇತು ಗ್ರಹದೋತಕವಾಗಿರುತ್ತದೆ. ಇನ್ನು ಈ 27 ನಕ್ಷತ್ರ 12 ರಾಶಿಯವರು ಕೂಡ ಈ ವೈಡೂರ್ಯ ರತ್ನವನ್ನು ಧಾರಣೆ ಮಾಡಬಹುದು. ಈ ವೈಡೂರ್ಯ ರತ್ನವನ್ನು ನಾವು ಧಾರಣೆ ಮಾಡೋದ್ರಿಂದ ಯಾವ್ಯಾವ ರೀತಿಯಲ್ಲಿ ನಮಗೆ ಉಪಯೋಗ ಆಗುತ್ತೆ ಅನ್ನುವಂಥದ್ದನ್ನು ನೋಡುವಂಥದ್ದಾದ್ರೆ, ಇದನ್ನು ನಾವು ದೃಷ್ಟಿ ದೋಷಕ್ಕಾಗಿ ಉಪಯೋಗಿಸುವಂತಹ ಪರಿಸ್ಥಿತಿ ಇರುತ್ತೆ. ಸಮಾಜದಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಮಯದಲ್ಲಿ ಅಭಿವೃದ್ಧಿ ಹೊಂದುವಂತಹ ಪರಿಸ್ಥಿತಿಯನ್ನು ಕೂಡ ನೋಡ್ತಾ ಇರ್ತೇವೆ. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನಮ್ಮ ಸಮಾಜದಲ್ಲಿ ಘನತೆಗಳು ಹೆಚ್ಚುತ್ತಾ ಹೋಗಂತೆ ಕೆಲವೊಂದಿಷ್ಟು ದುಷ್ಟರ ಕಣ್ಣುಗಳು ನಮ್ಮ ಮೇಲೆ ಬಿದ್ದು ದೃಷ್ಟಿ ದೋಷದಿಂದ ಇಲ್ಲದೆ ಇರುವಂತಹ ಸಮಸ್ಯೆಗಳನ್ನು ನಾವು ನಮ್ಮ ತಲೆ ಮೇಲೆ ಹೇರ್ಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಅಂತಹ ಸಮಸ್ಯೆ ತಮಗೆ ಪದೇ ಪದೇ ಆಗ್ತಾ ಇತ್ತು ಅಂದರೆ ದೃಷ್ಟಿ ದೋಷದ ಪರಿಣಾಮ ತಮ್ಮ ಜೀವಿತದ ಮೇಲೆ ಸಾಕಷ್ಟು ಪರಿಣಾಮವನ್ನು ಏನಾದರೂ ಬೀರ್ತಾ ಇತ್ತು ಅಂತಂದ್ರೆ ಅಂತಹ ಸಮಯದಲ್ಲಿ ತಾವು ಈ ಒಂದು ವೈಡೂರ್ಯ ರತ್ನವನ್ನು ತಾವು ಬಲಗೈ ಉಂಗುರು ಬೆರಳಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಿಂದ ಎಂತಹ ದೃಷ್ಟಿ ದೋಷ ಇದ್ರೂ ಕೂಡ ದೂರು ಮಾಡಿಕೊಳ್ಳುವಂತಹ ಶಕ್ತಿ ಈ ವೈಡೂರ್ಯ ರತ್ನಕ್ಕೆ ಇರುತ್ತೆ. ಇನ್ನು ಜಾತಕದಲ್ಲಿ ಕೇತು ಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇತ್ತು ಅಂದ್ರೆ, ಜನ್ಮಕುಂಡಲಿಯಲ್ಲಿ ಏನಾದರೂ ಕೇತು ಗ್ರಹ ನೀಚ ಸ್ಥಾನದಲ್ಲಿ ಸ್ಥಾಪಿತವಾಗಿತ್ತು ಅಂತಂದ್ರೆ ಈ ವೈಡೂರ್ಯ ರತ್ನವನ್ನು ತಾವು ಸದಾಕಾಲ ಬಲಗೈ ಉಂಗುರು ಬೆರಳಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಿಂದ ಸಾಕಷ್ಟು ಅನುಕೂಲವಾಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ನಮ್ಮ ಜಾತಕದಲ್ಲಿ ಕೇತು ಗ್ರಹ ನೀಚ ಆಗಿತ್ತು ಅಂತಂದ್ರೆ ಮಿತ್ರರು ಶತ್ರುಗಳಾಗಿ ಮಾರ್ಪಾಡಾಗ್ತಾ ಇರ್ತಾರೆ. ಇನ್ನು ಮಾಡುವಂತಹ ಕೆಲಸಗಳಲ್ಲಿ ದಿಢೀರನೆ ಸಮಸ್ಯೆ ಬಂದು ಆ ಕೆಲಸ ಅರ್ಧಕ್ಕೆ ನಿಂತು ಹೋಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಹಣಕಾಸಿನಲ್ಲಿ ಇಲ್ಲದೆ ಇರುವಂತಹ ಒತ್ತಡ ಬರುವಂತಹ ಪರಿಸ್ಥಿತಿ ಇರುತ್ತೆ. ಅಷ್ಟೇ ಅಲ್ಲದೆ ಅಧಿಕಾರ ಹಾನಿ ಅಂದ್ರೆ ನಮಗೆ ಸಿಕ್ಕಂತಹ ಅಧಿಕಾರವು ಕೂಡ ಯಾವುದೇ ಒಂದು ಅನಿಶ್ಚಿತ ಕಾರಣದಿಂದಾಗಿ ನಾವು ಅಧಿಕಾರವನ್ನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕೇತು ಗ್ರಹದ ನೀಚ ಸ್ಥಾನದಿಂದ ಆಗುವಂತಹ ಪರಿಣಾಮವಾಗಿರುತ್ತೆ. ಒಂದು ವೈಡೂರ್ಯ ರತ್ನವನ್ನ ಗಂಡು ಮಕ್ಕಳಾಗಿದ್ರೆ 5 ರಿಂದ 6 ಕ್ಯಾರೆಟ್ ತೂಕದಷ್ಟು, ಹೆಣ್ಣು ಮಕ್ಕಳಾಗಿದ್ರೆ 4 ಕ್ಯಾರೆಟ್ ತೂಕದಷ್ಟು ರತ್ನವನ್ನ ತಾವು ಬಲಗಡೆ ಉಂಗುರು ಬೆರಳು ಅಥವಾ ಮಧ್ಯದ ಬೆರಳಲ್ಲಿ ಶುಕ್ರವಾರ ದಿನ ಧಾರಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆಯನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಸುಖ ಸುಮ್ಮನೆ ಉಪಟಳವನ್ನು ಕೊಡುವಂತಹ ಪರಿಸ್ಥಿತಿ ಚಿಕ್ಕ ಮಕ್ಕಳು ಮಾಡ್ತಾ ಇರ್ತಾರೆ. ಹಠ ಜಾಸ್ತಿ ಮಾಡುವಂಥದ್ದು, ಸುಖ ಸುಮ್ಮನೆ ಅಳುವಂಥದ್ದು, ಅಂತಹ ಪರಿಸ್ಥಿತಿಯಲ್ಲೂ ಕೂಡ 2 ಅಥವಾ 3 ಕ್ಯಾರೆಟ್ ತೂಕದಷ್ಟಿರುವಂತಹ ಒಂದು ವೈಡೂರ್ಯ ರತ್ನವನ್ನ ಬೆಳ್ಳಿ ಲಾಕೆಟ್ ಅಲ್ಲಿ ಮಾಡಿಸಿ ಕೊರಳಲ್ಲಿ ಹಾಕೋದ್ರಿಂದ ಈ ರೀತಿ ಸಮಸ್ಯೆಗಳಿಂದ ಕೂಡ ತಾವು ದೂರ ಹೋಗೋದಕ್ಕೆ ಸಾಕಷ್ಟು ಅನುಕೂಲವಾಗಿರುತ್ತೆ. ಇದು ವೈಡೂರ್ಯ ರತ್ನದ ಸಂಪೂರ್ಣವಾದಂತಹ ಮಾಹಿತಿ ಇರುತ್ತೆ.